ಶ್ರೀಮಂತ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ 21ನೇ ಸ್ಥಾನದಲ್ಲಿ ಅವರಲ್ಲಿ ನೀನು ಒಬ್ಬ ಎಂದು ತಿಳಿದು ಬಾರದೇ ಈ ಚಕ್ರವರ್ತಿಗೆ ಸೂಕ ಕೊಡುವ ಸುರ ಸುಂದರ ಅಂಗ ಸೂಳೆ ಆಗಿ ಒಂದು ಹೆಣ್ಣಿಗೆ ಈ ರೀತಿ ಮಾತನಾಡುತ್ತಿಲ್ಲ ನಾಚಿಕೆ ಆಗ್ಬೇಕು ಈ ನಿನ್ನ ಹೆಸರು ಜನ್ಮ ನಾಚಿಕೆ ರಂಬೆ ಊರ್ವಶಿ ಮೇಲಿಗಿರಿಗಿಂತಲೂ ಹೆಚ್ಚು
ರೂಪಲವನ್ನು ತುಂಬಿ ದಾಳಗಳಿಸಿದ ಬ್ರಾಹ್ಮಣಿಗೆ ನಾಚಿಕೆಯಲ್ಲಿ ಅಂದಾಗ ಈ ರಸಿಕನ ಕೈಯಲ್ಲಿ ಸಿಕ್ಕ ನಿನ್ನ ಶೀಲ ಸವಿಯಲು ನನಗೇಕೆ ಬೇಕು ನಾಚಿಕೆ ನಾಚಿಕೆ ಎಂಬ ಮೂರಕ್ಷರನ್ನು ಮೆಟ್ಟಿ ನಿಂತ ಈ ನಿನ್ನ ಮಣ್ಣ ಮತ್ತ ನಿನ್ನ ಶೀಲ ಸವಿ ಈ ಸುಂದರವಾದ ಸುಸಂಜೆ ಸಮಯದಲ್ಲಿ ಹಚ್ಚು ಹಸಿರ ಸೊಬಗತ್ತು ನಮ್ಮಂತ ಪ್ರೇಮಿಗಳನ್ನು ಸ್ವಾಗತಿಸುತ್ತಿದೆ ಸೃಷ್ಟಿಯ ಸೊಬಗ ಹಾಗೂ ಆಗಲು ಕುಂತಿರುವ ಹಕ್ಕಿ ಪಕ್ಷಿಗಳು ಒಂದಕ್ಕೊಂದು ಸಿಹಿ ಚುಂಬನ ಚಲಿ ನಮ್ಮಂತ ಪ್ರೇಮಿಗಳನ್ನು ಸ್ವಾಗತಿಸುತ್ತಿವೆ ಹಾಕಿ ಪಕ್ಷಿನಂತೆ ನೀನು ಕೂಡ ಈ ರಸಿಕನ ಕೈಯಿಡು ಕುಣಿಯೇ ಮಾರೇ ನನ್ನ ಇದೆ ಓ ಪ್ರೀತಿ ಕನಸಿನಲ್ಲಿ ಒಳೊಂದಿಗೆ ಹಾಡಿಕೊಂಡಿದ ನನ್ನ ಮನ ಮತ್ತಷ್ಟು ಕೇಳಿತು ನನ್ನ ಕಾಮಣ ಹಿಂದೇ ಕಟ್ಟ ಬಿತ್ತರು ಚಿಂತೆ ಇಲ್ಲ ಇವಳನ್ನು ಒರಿಸಿಕೊಳ್ಳಲೇಬೇಕು ನೋಡು ನಾಗರತ್ನ ಕೊನೆಯದಾಗಿ ಹೇಳುತ್ತೇನೆ ನೀನಾಗಿ ಬಂದು ಸುಖ ಕೊಟ್ಟರೆ ಸರಿ ಇರದಿದ್ದರೆ
ಕೊಡಬೇಕಾಗುತ್ತದೆ. ನಿನ್ನ ದುರಸ ಈಡೇರಿಸಲು ಈ ಜನ್ಮದಲ್ಲಿ ಸಾಧ್ಯವೇ ಇಲ್ಲ. ಅದು ಹೇಗೆ ಸಾಧ್ಯ ಎಂದು ನಾನು ನೋಡಿ ಬಿಡುತ್ತೇನೆ. ಬಾರಲೇಬೇಕು ಹತ್ತಿರ ಶ್ರೀಮಂತ ಹೆಣ್ಣು. ಈ ಗಂಡೇ ಲೇ ಕೋಪಿದ ಹೆಂಡೆ ಗಂಡನೆ ಗರುಡನಾದ ಈ ಉರಿಯಾಲದ ಗಂಡನೆ ಗರುಡ ಚಾಕ್ರೋತಕ್ಕೆ ಹೆಣ್ಣಿಗೆ ಬಾಳಿಸಿದೆ ಆ ಶ್ರೀಮಂತ ಸುಳ್ಳು ಸೇಲಾಗತ್ತೆ. ಮೊದಲು ಕೈ ಬಿಡು ಶ್ರೀಮಂತ ಕುಮಾರಿಯ. ಏ ಯಾರ್ಲೇ ನೀನು ಈ ಚಕ್ರವರ್ತಿ ಮಾಡುತ್ತಿರುವ ಪ್ರೇಮ ಸಲಾಪದೈ ಪೈಲ್ವಾನ್ ಅಡ್ಡೈಸಿ ಬಂದ ಹೈವಾನ್ ಪೈಲ್ವಾನ್ ಹಣವಂತ ನಿಮ್ಮಂತ ಡಕಾಯಿತರನ್ನು ಯಜೆಗೆ ಮತ್ತು ಬುದ್ಧಿ ಕಲಿಸಲು ಸಮರಕ್ಕೆ ಶಬ್ದನಾಗಿ ನಿಂತಿರುವ ಗಂಡುಗಲಿ ಹಾಲು ಮದುವೆ ಅಲಿಯ ಹುಲಿ ರಾಯ ಬರೀ ಹುಲಿ ರಾಯ ಅಷ್ಟಲ್ಲ ಮಗಳ ಚಕ್ರವರ್ತಿ ನಿಮ್ಮಂತವ್ರಿಗೆ ಕಾಲು ಕದರಿ ಬಂಟಂಗಿ ಸಾರಿ ಕ್ರಾಂತಿ ಕನಕ ಹಾಲು ಮತದ ಅಮ್ಮಿ ರಾಶಿ ಏಡಿಯಾಗಿ ಸಿಡಿದೆ ಅಂತ ಕ್ರಾಂತಿ ಎಂದು ನೀ ಈ ಚಕ್ರವರ್ತಿ ಮಾಡುತ್ತ ಈ ಚಕ್ರವರ್ತಿಯೊಂದಿಗೆ ನೀವು 50,000 ಬಂದರಿ ಕಾಣಲೈಲಿಯಾಗಿ ಬಂದು ಬಿಡುವ ಮಗಳೇ ಈ ಚಕ್ರವರ್ತಿ ಕವೇಲೆ ವೈಲಿಂದ ಹೊರಟು ಹೋಗ ಹೊರಟು ಹೋಗಲು ಬಂದಿಲ್ಲ ಚಕ್ರವರ್ತಿ ಈ ರಾಗದ ಹೇಳಿ ಅಂತ ಹೇಳಿ ನಿನಗೆ ಬೇಟು ಕೊಟ್ಟು ಹೊರಟು ಹೋಗಲು ಬಂದಿಲ್ಲ ಸೂಲೆ ಮಗಳೇ ಈ ಕನಕನ ಎಡಬೆತ್ತರು ಚಿಂತೆ ಮತ್ತೆ ಪುನರ್ಜನ್ಮ ಪಡೆದು ಈ ಭೂಮಿಗೆ ಬಂದ ಭಗವಂತ ಮತ್ತ ಕನಕದಾಸನಾಗಿ ನಿಮ್ಮಂತ ಪಂಡರ ತರಿ ನಿಮ್ಮಂತ ಪಂಡರ ತರಿಸಲು ತರ್ಪಣ ಅಡಗಿಸಿದ್ದರೆ ನಾನೇಕೆ ಹುಟ್ಟಬೇಕು ಹಂಪಿ ಒಳಿ ಅಂಬೀರನಾಗಿ ನೋಡು ಚಕ್ರವರ್ತಿ ವಿನಾಕಾರಣವಾಗಿ ಕನಕನ ಕೋಪದ ಕೆಂಡಕ್ಕೆ ಆಹುತಿಯಾಗಿ ಸತ್ತು ಸುಳುಗಾಲ ಸೇರಬೇಡ ಮೊದಲು ಇಲ್ಲಿಂದ ಹೊರಟು ಹೋದರೆ ಸರಿ ಕೆರೆದೆದ್ದರೆ ನಿನ್ನ ಗೌರವದ ದೇವರು ಕಡೆದು ಚೆಲ್ಲುವೆ ಮನಪಲು ಎಚ್ಚರ ಏ ಕನಕ ಒಟ್ಟು ಬಿಡದ ಆಟ ಹೋಗಿ ಉಲಿರಾಯನಿ ಎಂದು ಈ ಸಾಕರ ನಾಡಿನ ಸಲಗನಾದ ಚಕ್ರವರ್ತಿಗೆ ನೀ ಎದುರಾಗಲು ಬಂದರೆ ನ್ಯಾಲ ಕಾಣದೈಲಿಯಾಗಿ ಬಂದು ಬಿಡುವೆ ಮಗನೇ ಈ ಹಸಿದೋಲೆ ಕವಿಯಲ್ಲಿ ಕೊನೆಯದಾಗಿ ಹೇಳುತ್ತೇನೆ ಕನಕ ಅವಳನ್ನು ಬೇಟ ಕೊಟ್ಟು ಹೊರಟು ಹೇ ಚಕ್ರವರ್ತಿ ಏ ಮಗನ ನೀನು ತೋರಿಸುವ ಈ ಜಿಜಿ ಬಿಟ್ಟಿರ್ತೀರಿಗೆ ಅದರಲ್ಲಿ ಈ ಕನಕನೇನು ಕೈಲಾಗದ ಹೇಳಿ ಅಲ್ಲದೇ ಕಟ್ಟ ಸೂಳೆ ಮಗನೇ ಅವರಿವರು ತೋರಿಸಿದ ಮಾತ್ರಕ್ಕೆ ನಿಮ್ಮಂತ ಬಂಡ ಪುಂಡರ ಶಿಖರದ ಮೇಲೆ ಕುಂತು ಬಂಡಾರದ ಬಾವುಟ ಆರಿಸುವನು ಇವರ ಭೂಮಿಗೆ ಬಂದ ಭಗವಂತ ಲೇ ಬಡಗುಡಿ ಕನಕ
ಭಂಡಾರದ ಬಾವುಟ ಆಡಿಸೋ ಬಂಟನೆ ಆಡೋದು. ನಿನ್ನಂತೆ ಎಷ್ಟೋ ಜನ ಗಂಡುಗಳು ಪುಂಡರು ಈ ಚಾಕ್ರವರ್ತಿಯ ಚಾಕ್ರಕೋಟೆಯ ಚಾಕ್ರ ಮನೆಗೆ ಸುಲುಕಿ ಸತ್ತು ಸುಡುಗಾಡು ಸೇರಿದ್ದಾರೆ ಮಗನೇ. ಈ ಚಾತುರ ಚಾಕ್ರವರ್ತಿಯ ಕೈಯಲ್ಲಿ ಏನು ಮೊದಲು ಇದು ನಿನ್ನೆ ಕೊನೆಯ ನನಗೆ ಅಚ್ಚರ ಹೇಳುವ ಹೊತ್ತ. ನಿನ್ನ ಸೇರಿನ ಚಕ್ರಕೋಟೆ ಬಲೆಯಲ್ಲಿ ಸಿಲುಕಿ ಸತ್ತು ಸುಡುಗಾಡು ಸೇರಲು ಈ ಕನಕನೇನು ಕೈಲಾದ ಹೇಳಿ ಅಲ್ಲ. ನೀನು ಸೃಷ್ಟಿದ ಚಕ್ರ ಬಲೆಯಲ್ಲಿ ಮೂರು ಲೋಕದ ಗಂಡ ಅರ್ಜುನನಂತೆ ಹಾರಿ ಬರುವ ಮೂರು ಲೋಕದ ಗಂಡ ಅರ್ಜುನದಂತೆ ಈ ಕನಕ ಮಾತಿಗೆ ಮಾತು ಬಯಸಿ ಪುಂಡ ಪ್ರಚಂಡಂತೆ ಹಾರಾಡು ಹರಂಪುರ್. ಇದೇ ನಿನ್ನ ಸಿಂಹದ ಗರ್ಜೆಗಳು ಮಾನ್ಯ ನಿನ್ನ ಮಾನ್ಯ ರೈತರ ಸಮಾವೇಶ. ನಿನ್ನನ್ನು ಒದ್ದು ಹೊರ ಹಾಕಿದ ನಾಗೇಗಳು ತೋರಿಸಬೇಕು ನಿನ್ನ ಸಿಂಹದ ಗರ್ಜೆಯನ್ನು. ಚಕ್ರವರ್ತಿ ಮತ್ತೊಮ್ಮೆ ಎತ್ತಿದಿರುವ ಕೆಟ್ಟ ಸೂಳೆ ಮಗನ ನಾಗೇಗೌಡನ ಹೆಸರನ್ನು ಮತ್ತೊಮ್ಮೆ ಎತ್ತಿದರೆ ಅವನಿಗಿಂತ ಪೂರ್ವದಲ್ಲಿ ನನ್ನನ್ನು ಕರೆದು ಚೆಲ್ಲಬೇಕಾಗುತ್ತದೆ. ಬಲು ಅಚ್ಚರ ನನ್ನ ಹೊಟ್ಟೆಯಲ್ಲಿ ಉರಿತಿರುವ ಸೇರಿದ ಕಣ್ಣನ್ನು ನಂದಿಸಿಕೊಳ್ಳಬೇಕಾಗುತ್ತದೆ ಚಕ್ರವರ್ತಿ. ಲೇಖನಕ ಇಂದು ನೀ ಚಕ್ರವರ್ತಿ ಮಾಡುತ್ತಿರುವ ಕಾರ್ಯಕ್ಕೆ ಕಾರ್ಯಂಗ ಸರ್ಪವಾಗಿ ಹಕ್ಕ ಬಂದ ಮಾತ್ರಕ್ಕೆ ನೀನೇನು ದೊಡ್ಡ ಸೂರ ಸರದಾರನ್ನು ತಿಳಿಯಬೇಡ. ಇದರ ಪ್ರತಿಕಾರದ ಸೇಡು ನಾ ಈಗ ತಿರುಸಿಕೊಳ್ಳದಿದ್ದರೆ ಮುಂದೆ ಶಿವ ನಾಗ ಕವಿ ಕೇಸರಿ ಹಂಪಿ ಶ್ರೀ ಬಸವ ಕುಮಾರ್ ರಚಿಸುತ್ತಿರುವ ಜೇಲಿನಲ್ಲಿ ಜನಿಸಿದ ಪುಲಿಯಮ್ಮ ನಾಟಕದ ಪ್ರಯೋಗದಲ್ಲಿ ನಾಗೇಂದ್ರನೆಂಬ ಕಳನಾಯಕ ನಾನಾಗಿ ಬಂದ ನನ್ನ ಸೇಡು ತಿಳಿಸಿಕೊಳ್ಳದಿದ್ದರೆ ಮೇರಾನ ಚಾಲ್ತಂಕ ಮಲ್ಲ ಚಕ್ರವರ್ತಿನೇ ಅಲ್ಲ ಹೇಳ್ತೀನಿ ಮಗನೇ. ಹೋಗು ಹೋಗು ಮಗನ ಚಕ್ರವರ್ತಿ ಹೋಗು ಹೋಗು ಮಗನ ಚಕ್ರವರ್ತಿ ಹೋಗು. ನೀನು ಹೇಳಿದ ಅದೇ ಜೈಲಿನಲ್ಲಿ ಜನಿಸಿದ ಅಪ್ಪು ನಾಟಕ ಪ್ರಯೋಗದಲ್ಲಿ ನರಸಿಂಹನೆಂಬ ಕಥಾನಾಯಕ ನಾನಾಗಿ ಬಂದು ನಿಮ್ಮ ಕೆಟ್ಟ ಸೂರಿ ಭಕ್ತರ ತರ್ಪಡಗಿಸದಿದ್ದರೆ ನನ್ನ ಹೆಸರು ಹಾಲು ಮತದ ಹುಲಿ ಕನಕನೇ ಅಲ್ಲ. ಹಾ ನಾಗರತ್ನ ನಾನೇನು ಬರಲೇ ನೋಡು ಆ ಪಾಪಿ ಕೈಯಿಂದ ಪಾರು ಮಾಡಿದ್ದಕ್ಕೆ ನಿಮಗೆ ಅನಂತ ಧನ್ಯವಾದ. ನಿಮ್ಮ ಪ್ರತಿ ಧನ್ಯವಾದಗಳಿಗೆ ರಾಯ ಈ ಕನಕನ ಪ್ರತಿ ಧನ್ಯವಾದಗಳು. ಎಂದು ನೀನು ನಮ್ಮ ಮನೆಗೆ ಬಂದು ನನ್ನ ಎದುರಿಗೆ ನನ್ನ ಕೈಗೆ ಮುತ್ತಿಟ್ಟಿಯೋ ಅಂದಿನಿಂದ ನನ್ನ ಮನಸ್ಸು ಹುಚ್ಚಿದ್ದು ಕುಣಿತಾ ಇದೆ ನಿನ್ನ ಪ್ರೀತಿ ಬೇಕು ಅಂತ. ನೋಡು ಕನಕ ದಯವಿಟ್ಟು ನನ್ನನ್ನು ಸತಿ ಎಂದು ಸ್ವೀಕರಿಸಿಕೋ ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ತೇಳು ನಾಗರತ್ನ ಎದ್ದೇಳು. ಆದರೆ ನಮ್ಮಿಬ್ಬರ ಪ್ರೀತಿಗೆ ಆ ನಿಮ್ಮನ್ನ ಕೆಟ್ಟ ಸೂರ್ಯ ಮಗನಾಗಿ ಅವರು ಒಪ್ಪದಿದ್ದರೆ ನಮ್ಮಿಬ್ಬರ ಪ್ರೀತಿಗೆ ನಮ್ಮನ್ನೇನಾದ್ರೂ ಅಡ್ಡಿಯಾಗಿ ಬಂದಿದ್ದೆ ನಿಜವಾದ್ರಿ ಅವನ ಸಿರಿ ಸಂಪತ್ತನ್ನು ಬಿಟ್ಟು ಅನ್ನ ಇದ್ದಾನೆ ಎಂಬ ಹಂಗು ತೊರೆದು ನಿನ್ನ ಜೊತೆ ಬಂದು ನಿಮ್ಮ ಜೊತೆ ಜೀವನ ಮಾಡ್ತೀನಿ ದಯವಿಟ್ಟು. ಆಯ್ತು ಹೆಣ್ಣಾದ ಅಂಜದೆ ನೀನೇ ಅಳಕದಿ ಹೆಂಡು ಕುರಿ ಹಾಲು ಕೊಡದೆ ಮೇಚುವಂತ ಗಂಡ ಸಾದ ನಾನೇಕೆ ನಿನ್ನನ್ನು ಪ್ರೀತಿ ಮಾಡಲಿಲ್ಲಬಾರದು. ಬಾ ನಾಗರತ್ನ ಈ ಕನಕನ ಬಾಳಿನ ಜ್ಯೋತಿಯಾಗಿ
ಹಿಂಡು ಹುಲಿಗಳ ಹಾಲು ಕುಡ್ದ ನಿನ್ನಂತ ಪಂಡನ ಕೈ ಹಿಡಿದಕ್ಕೆ ನಾನೇ ಭಾಗ್ಯವಂತಳು. ಐ ಲವ್ ಯು ಕನಕ, ಐ ಲವ್ ಯು. ನನ್ನ ಜೀವನ ಜ್ಯೋತಿ ನೀನೇ, ನನ್ನ ಪ್ರೇಮದ ಮೂರ್ತಿ ನೀನೇ. ನನ್ನ ಜೀವನ ಜ್ಯೋತಿ ನೀನೇ, ನನ್ನ ಪ್ರೇಮದ ಮೂರ್ತಿ ನೀನೇ. ನನ್ನ ಜೀವನ ಜ್ಯೋತಿ ನೀನೇ, ನನ್ನ ಪ್ರೇಮದ ಮೂರ್ತಿ ನೀನೇ. ನಿನ್ನ ಅಂದಕ್ಕೆ ಬೆರಗಾದೆನೋ, ನಿನ್ನ ಚಂದಕ್ಕೆ ಮನ ಸೋತೆನೋ. ನಿನ್ನ ಅಂದಕ್ಕೆ ಬೆರಗಾದೆನೋ, ನಿನ್ನ ಚಂದಕ್ಕೆ ಮನ ಸೋತೆನೋ. ರಾಧೇನ ಕೃಷ್ಣ ಗುರು ಶುಭ ಮಧುರ ಗಣ, ಓ ಪ್ರೇಮಿಯೇ ನೀ ಪರಿಪಾರಿಯೇ. ನನ್ನ ಜೀವನ ಜ್ಯೋತಿ ನೀನೆ, ನನ್ನ ಪ್ರೇಮದ ಮೂರ್ತಿ ನೀನೆ. ನನ್ನ ಜೀವನ ಜ್ಯೋತಿ ನೀನೆ, ನನ್ನ ಪ್ರೇಮದ ಮೂರ್ತಿ ನೀನೆ. ನನ್ನ ಬಾಳಿಗೆ ನೀ ಬೆಳಕಾದೆ. ಏಳು ಜನ್ಮದ ಜೋಡಿ ನಮ್ಮದು ಎಂದಿಗೂ ಬೇರೆಯಾಗದು. ನೀರಾಧೀನ ಕೃಷ್ಣ ಗುರು ಶುಭ ಮಧುರ ಗಣ, ಓ ಪ್ರೇಮಿಯೇ ನೀ ಪರಿಪಾರಿಯೇ. ನನ್ನ ಜೀವನ ಜ್ಯೋತಿ ನೀನೆ, ನನ್ನ ಪ್ರೇಮದ ಮೂರ್ತಿ ನೀನೆ. ನನ್ನ ಜೀವನ ಜ್ಯೋತಿ ನೀನೆ, ನನ್ನ ಪ್ರೇಮದ ಮೂರ್ತಿ ನೀನೆ. ನಿನ್ನ ಅಂದಕ್ಕೆ ಬೆರಗಾದೆನೋ, ನಿನ್ನ ಚಂದಕ್ಕೆ ಮನ ಸೋತೆನೋ. ನಿನ್ನ ಅಂದಕ್ಕೆ ಬೆರಗಾದೆನೋ, ನಿನ್ನ ಚಂದಕ್ಕೆ ಮನ ಸೋತೆನೋ. ರಾಧೇನ ಕೃಷ್ಣ ಗುರು ಶುಭ ಮಧುರ ಗಣ, ಓ ಪ್ರೇಮಿಯೇ ನೀ ಬಳಿ ಬಾ.